ವರ್ತೂರ್ ಪ್ರಕಾಶ್ ಅವರು ಒಂದು ಹುಲಿ ಇದ್ದಂಗೆ, ಅವ್ರ ಮನಸ್ಸು ಕಲ್ಮಶ ಇಲ್ಲ, ನಿಂತು ನೀರು ಸಿಗೋವರೆಗೂ ಕೂಡ ಒಂದಲ್ಲ ಹತ್ತು ಬೋರ್ ಬೇಕಾದ್ರೆ ಕೊರ್ಸೋಂಥ ಶಕ್ತಿ ಇದೆ ಅವ್ರಿಗೆ. ನೂರಕ್ಕೆ 200 ಭಾಗ ಆಶೀರ್ವಾದ ಮಾಡೇ ಮಾಡ್ತಾರೆ ಈ ಸಲ. ಅವರು ವೈಯಕ್ತಿಕ ಸಮಸ್ಯೆಯಿಂದ ಆಗಿರೋದು, ಕೋಲಾರ ಜನದ ಜೊತೆನೇ ಇದ್ದಾರೆ. ನಿಂತ್ಕೊಂಡು ರಮೇಶ್ ಕುಮಾರ್ ಅವರು ಅವ್ರ ಕ್ಷೇತ್ರದಲ್ಲಿ ನಿಂತ್ಕೊಂಡು ಕ್ಷೇತ್ರ ಬಿಟ್ಕೊಟ್ಟು ನಿಲ್ಲಿಸ್ತಾರೆ ನೋಡ್ರಿ, ಅದು ನಾನು ಒಪ್ತೀನಿ. ವರ್ತೂರ್ ಪ್ರಕಾಶ್ ಅವರು ಇಡೀ ಕೋಲಾರ ಕ್ಷೇತ್ರದಲ್ಲೇ ಅಭಿವೃದ್ಧಿ ಚೆನ್ನಾಗಿ ಮಾಡಿದ್ದಾರೆ. ಈಗ ಅವರು 3 ಬಾರಿ MLA ಅಂದರೆ 2 ಬಾರಿ MLA ಆಗಿದ್ದಾಗ ಮತ್ತು ಜವಳಿ ಮಿನಿಸ್ಟರ್ ಆಗಿದ್ದರು. ಪ್ರತಿ ಹಳ್ಳಿನಲ್ಲೂ ಕೂಡ ಒಂದು ಬೋರ್ವೆಲ್ಲು ನಮಗಿಲ್ಲ ಅಂತ ಏನಾದ್ರೂ ವೋಟರ್ಸ್ ಬಂದು ಕೇಳಿದಾಗ ಆ ಗ್ರಾಮದಲ್ಲೇ ನಿಂತು ನೀರು ಸಿಗೋವರೆಗೂ ಕೂಡ ಒಂದಲ್ಲ 10 ಬೋರ್ ಬೇಕಾದ್ರೂ ಕೊರ್ಸೋಂಥ ಶಕ್ತಿ ಇದೆ ಅವರಿಗೆ. ಅದೇ ರೀತಿ ಆ ಒಂದಲ್ಲ 10 ಬೋರಲ್ಲೂ ಕೂಡ ನೀರು ಬರೋವರೆಗೂ ಕೂಡ ಗ್ರಾಮ ಬಿಟ್ಟು ಹೋಗಿಲ್ಲ ಅವರು, ಗ್ರಾಮ ಬಿಟ್ಟು ಹೋಗದೇನೆ ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ. ಇವತ್ತು ಅವ್ರು ಹಾಕಿರೋಂಥ ರೋಡ್ ಆಗಿರ್ಬೋದು, ಲೈಟ್ ಆಗಿರ್ಬೋದು, ಪ್ರತಿ ಹಳ್ಳಿನಲ್ಲೂ ಹೋಗಿ ಕೇಳಿ ಜನ ಹೇಳೋದು ಅದೇನೆ, ವರ್ತೂರ್ ಪ್ರಕಾಶ್ ಬಂದಮೇಲೆ ಕೋಲಾರ ಅಭಿವೃದ್ಧಿ ಆಗಿದೆ. ಹಂಗಾಗಿ ನಮ್ಮ ಕೋಲಾರ ಜನತೆ ಏನಿದಾರಲ್ಲ, ಕ್ಷೇತ್ರದ ಜನತೆ ವರ್ತೂರ್ ಪ್ರಕಾಶ್ ಅವ್ರಿಗೆ 100 ಕ್ಕೆ 200 ಭಾಗ ಆಶೀರ್ವಾದ ಮಾಡೇ ಮಾಡ್ತಾರೆ ಈ ಸಲ. ಪ್ರತಿಯೊಬ್ಬರು ಅದನ್ನು ತೀರ್ಮಾನ ತಗೊಂಡಿದ್ದಾರೆ ಆಲ್ರೆಡಿ. ಅಷ್ಟೆಲ್ಲ ಅಭಿವೃದ್ಧಿ ಮಾಡಿದ್ರೆ ಅಂತ ಹೇಳ್ತಿದ್ರ, 2018ರಲ್ಲಿ ಯಾಕೆ ಸೋಲ್ಸಿದ್ರಿ ಅವ್ರನ್ನ? ಅದು ಅವರ ಒಂದು ಸ್ವಯಂ ಕೃತ ಅಪರಾಧ, ಅವ್ರ ಫ್ಯಾಮಿಲಿ ಪ್ರಾಬ್ಲಮ್ ಆಗಿತ್ತು ಸ್ವಲ್ಪ, ಅವರು ನೋವಲ್ಲಿದ್ದಾಗ ಅವ್ರು ಹೊರಗಡೆ ಬಂದು ಆ ಥರ ಮಾಡೋಕ್ಕಾಗುತ್ತಾ? ಹೆಂಡತಿನ ಕಳ್ಕೊಂಡಿದ್ರು ಒಂದು ಕಡೆ, ನೋವಲ್ಲಿದ್ದರು, ತಾಯಿನ ಕಳ್ಕೊಂಡಿದ್ರು, ಅವರು ವೈಯಕ್ತಿಕ ಸಮಸ್ಯೆಯಿಂದ ಅದಾಗಿರೋದು. ವರ್ತೂರ್ ಪ್ರಕಾಶ್ ಅವರು ಬಾಯಿ ಸರಿ ಇಲ್ಲ ಅಂತಾರೆ, ಏನೋ ಮಾತಾಡ್ತಾರೆ, ಅವ್ರ ಬಾಯಿಂದನೇ ಅವ್ರು ಹಾಳಾಗ್ತಾರೆ ಅನ್ನೋ ಒಂದು ಆರೋಪ ಇದೆ. ನೋಡಿ ಸರ್, ಜನ 108 ಹೇಳ್ತಾರೆ, ಬಾಯಿನೂ ಸರಿ ಇದೆ, ಮನಸ್ಸು ಸರಿ ಇದೆ, ಅವ್ರ ಮನಸ್ಸು ಕಲ್ಮಶ ಇಲ್ಲ, ಇರೋದನ್ನ ನೇರ ಮಾತಾಡ್ತಾರೆ, ನೇರ ನುಡಿ ಮಾತಾಡ್ತಾರೆ ಅವರು. ಹಂಗಾಗಿ ಅವ್ರ ಬಗ್ಗೆ ಮಾತಾಡೋ ಅಷ್ಟು, ಟೀಕೆ ಮಾಡೋಷ್ಟು ಜನ ಅದನ್ನ ಅವ್ರ ಒಳ್ಳೆ ಮನಸ್ಸನ್ನ ಅರ್ಥ ಮಾಡ್ಕೊಂಡಿಲ್ಲ ಅಷ್ಟೇ. ಇನ್ನ ಸೋತ ಮೇಲೆ 2018ರಲ್ಲಿ ಸೋತ ಮೇಲೆ ಅವರು 4 ವರ್ಷಗಳಿಂದ ನಾಪತ್ತೆ ಆಗಿದ್ದು ಕ್ಷೇತ್ರದಿಂದ, ಎಲ್ಲೋ ಒಂದ್ ಕಡೆ ಫಾರ್ಮ್ ಹೌಸಲ್ಲೋ ಇಲ್ಲ ಬೆಂಗಳೂರಲ್ಲಿ ಇರ್ತಾ ಇದ್ರು, ಕೋಲಾರದ ಕಾಣಿಸ್ಕೊಂಡೇ ಇಲ್ಲ ಎಲ್ಲೂ ಕೂಡ ಅನ್ನೋ ಒಂದು ಆರೋಪ. ಇದು ಸುಳ್ಳು, ಈ ಮಾತು ಸುಳ್ಳು, ಸತ್ಯಕ್ಕೆ ದೂರವಾದ ಮಾತಿದು. 24 ಅವರ್ಸ್ ಕೋಲಾರದಲ್ಲೇ ಇದ್ದಾರೆ, ಕೋಲಾರ ಜನದ ಜೊತೆನೇ ಇದ್ದಾರೆ. ಇವಾಗಲೂ ಕೂಡ 4 ವರ್ಷದಿಂದ ಅಲ್ಲ, ಅವರು ಸೋತಾಗಿಂದನೂ ಇಲ್ಲೇ ಇದ್ದಾರೆ, ಪ್ರತಿ ಹಳ್ಳಿಯಲ್ಲಿನೂ ಓಡಾಡ್ತಾ ಇದ್ದಾರೆ ಅವರು. ಯಾವುದೇ ಹಳ್ಳಿಗೆ ಹೋಗಿ ವಿಚಾರಿಸ್ರಿ, ಎಲ್ಲೇ ವಿಚಾರಿಸ್ರಿ, ನೀವು ಅವ್ರು ಬಂದಿದ್ರ ಇಲ್ಲ ಅಂತ ತಿಳ್ಕೊಳ್ರಿ, ನೀವು ಸತ್ಯಾಸತ್ಯತೆ ನಿಮಗೆ ಗೊತ್ತಾಗುತ್ತೆ. ಈಗ ಸಿದ್ದರಾಮಯ್ಯನವರು ಕೋಲಾರಕ್ಕೆ ಬಂದಿದ್ದಾರೆ, ಫುಲ್ ಕೋಲಾರ ರೌಂಡ್ ಹಾಕೊಂಡು ನೆಕ್ಸ್ಟು ಕ್ಷೇತ್ರದ ಅಭ್ಯರ್ಥಿ ಆದರೂ ಆಗಬಹುದು, ಇನ್ನೂ ಫೈನಲ್ ಆಗಿಲ್ಲ. ಒಂದು ವೇಳೆ ಅವರೇ ಕಾಂಗ್ರೆಸ್ ಅಭ್ಯರ್ಥಿ ಆದರೆ ಕಾಂಗ್ರೆಸ್ನಲ್ಲಿ ಒಂದು ರೀತಿ ಹೊಸ ಹುರುಪು ಬರುತ್ತೆ, ಕೋಲಾರಲ್ಲಿ ಕಾಂಗ್ರೆಸ್ ಜಯಬೇರೆನ ಬರ್ತು. ಬರೀ ಕೋಲಾರ ಕ್ಷೇತ್ರ ಅಲ್ಲ, ಕೋಲಾರದ 6 ವಿಧಾನಸಭಾ ಕ್ಷೇತ್ರ ಏನಿದ್ದಾವೆ, ಮುಳಬಗಲಾಗಿರ್ಬೋದು, ಬಂಗಾರಪೇಟೆ ಆಗಿರ್ಬೋದು, KGF ಆಗಿರ್ಬೋದು, ಶ್ರೀನಿವಾಸ್ಪುರ ಆಗಿರ್ಬೋದು, ಮಾದೂರು ಆಗಿರ್ಬೋದು, ಎಲ್ಲ ಕಡೆ ಕಾಂಗ್ರೆಸ್ ಜಯ ಬೇರೆನ ಬಾರಿಸುತ್ತೆ, ಬರೀ ಕೋಲಾರ ಅಲ್ಲ ಅನ್ನೋ ಒಂದು ಚರ್ಚೆ ಆಗ್ತಾ ಇದೆ. ಸರ್, ಅದಕ್ಕೆ ನನ್ನದೊಂದು ಸಜೆಷನ್ನು, ದಯವಿಟ್ಟು ಎಲ್ಲ ಜನಕ್ಕೂ ನನ್ನದೊಂದು ಮನವಿ ಇದೆ. ಈಗ ಅವ್ರು ಯಾರ್ಯಾರು ಹೇಳ್ತಾರಲ್ಲ, ಅವ್ರ ಕ್ಷೇತ್ರದಲ್ಲಿ ನಿಂತ್ಕೊಂಡು ರಮೇಶ್ ಕುಮಾರ್ ಅವರು ಅವ್ರ ಕ್ಷೇತ್ರದಲ್ಲಿ ನಿಂತ್ಕೊಂಡು ಕ್ಷೇತ್ರ ಬಿಟ್ಕೊಟ್ಟು ನಿಲ್ಲಿಸ್ತಾರೆ ನೋಡ್ರಿ, ಅದು ನಾನು ಒಪ್ತೀನಿ. ಅದು ಬಿಟ್ಟು ಕೋಲಾರದ ಮೇಲೆ ಯಾಕೆ ಅವ್ರ ಕಣ್ಣು? ಶ್ರೀನಿವಾಸ್ಪುರನೇ ಬಿಟ್ಕೊಡ್ಬೋದಲ್ಲ, ಮಾಲೂರು ನಂಜೇಗೌಡರು ಬಿಟ್ಕೊಡ್ಬೋದಲ್ಲ, ಯಾಕೆ ಬೇಕು ಕೋಲಾರ? ಯಾಕೆಂದ್ರೆ ಯಾಕೆ ಬೇಕು ಅಂದ್ರೆ ಅಭಿವೃದ್ಧಿ ಮಾಡ್ತಾ ಇದಾರಲ್ಲ ವರ್ತೂರ್ ಪ್ರಕಾಶ್ ಅವರು, ಅವ್ರಿಗೆ ನೋಡಿ ಸಹಿಸಕ್ಕೆ ಆಗ್ತಾ ಇಲ್ಲ. ಆ ಘಟಬಂಧನ್ ಅಂತ ಹೇಳ್ತಾರಲ್ಲ, ಆ ಘಟಬಂಧನ್ ಒಂದು ಟೀಮ್ ರೆಡಿಯಾಗಿದೆ ಇಲ್ಲಿ, ಟೀಮ್ ರೆಡಿಯಾಗಿ ಇವ್ರ ಮೇಲೆ ಒಂದು ಇದನ್ನ ದಬ್ಬಾಳಿಕೆಯನ್ನ ಮಾಡ್ತಾರೋದು ಇಲ್ಲಿ ಕೋಲಾರಲ್ಲಿ. ಇದನ್ನ ಮಾಡೋದನ್ನ ಬಿಟ್ಟು ಅವ್ರವ್ರ ಕ್ಷೇತ್ರದಲ್ಲಿ ಅವ್ರು ಕೆಲಸ ಮಾಡಿದ್ರೆ ಇವ್ರನ್ನ ಕರ್ಕೊಂಡು ಸಿದ್ದರಾಮಯ್ಯನವ್ರನ್ನ ಅಲ್ಲಿ ನಿಲ್ಲಿಸಿ ಗೆಲ್ಲಿಸ್ಬೇಕು, ಅವಾಗ ನಾವು ಒಪ್ತೀರಿ ನಾವು. ಸೊ JDS ಇಂದ ಈಗ ಶ್ರೀನಿವಾಸ್ ಗೌಡರು ಕಾಂಗ್ರೆಸ್ಗೆ ಹೋಗ್ತಾ ಇದ್ದಾರೆ, JDS ಅಭ್ಯರ್ಥಿ CMR ಶ್ರೀನಾಥ್ ಅವರು ಕೂಡ, ನಾನು ಕೂಡ ಆಕಾಂಕ್ಷಿ ಅಂದ್ಬಿಟ್ಟು ಅವರು ಕೂಡ ತುಂಬ ಪ್ರಚಾರವನ್ನು ಮಾಡ್ತೀರಿ, ಈಗಾಗಲೇ ಮಾಡ್ತಿದ್ದಾರೆ. JDS ಬಗ್ಗೆ ಏನು ಹೇಳ್ತೀರಾ? ಸರ್, JDS ಬಗ್ಗೆ ನಾನು ಹೇಳೋದು ಒಂದೇ ಮಾತು, JDS ಬಗ್ಗೆ ನಮಗೆ ಯಾವುದೇ ರೀತಿ ನಮ್ಮ ಕೋಲಾರ ಜನತೆಗೆ ಒಲವಿಲ್ಲ, ಆಯಿತಾ? ವರ್ತೂರ್ ಪ್ರಕಾಶ್ ಅವರು ಒಂದು ಹುಲಿ ಇದ್ದಂಗೆ ಕೋಲಾರದಲ್ಲಿ, ಆ ಹುಲಿ ಹೋಗ್ತಾ ಇದೆ ಅಂದರೆ ಆ ಹುಲಿಯಿಂದ 108 ಹುಲಿಗಳಿರ್ತವೆ, ಆ ಥರ ಜನ ಪ್ರತಿಯೊಂದು ಆ ಹೃದಯದಲ್ಲಿ ಇಟ್ಕೊಂಡಿದ್ದಾರೆ ವರ್ತೂರ್ ಪ್ರಕಾಶ್ನ ಅವರು. ಜನ ಅಷ್ಟು ಒಳ್ಳೆ ಕೆಲಸಗಳು ಮಾಡಿದ್ದಾರೆ, ಒಂದು ಬಡವ್ರು ಬರಲಿ, ಒಂದು ನಿರುದ್ಯೋಗ ಸಮಸ್ಯೆ ಇರಲಿ, ಏನೇ ಆಗಲಿ ನೇರವಾಗಿ ಸ್ಪಂದಿಸ್ತಾರೆ, ಅವ್ರಿಗೆ ಅಧಿಕಾರಿಗಳಿಗೆ ನೇರವಾಗಿ ಮಾತಾಡ್ತಾರೆ, ನಾನು ಇಂಥವ್ರನ್ನ ಕಳಿಸ್ಕೊಡ್ತೀನಪ್ಪ ಅವ್ರು ಕೆಲಸ ಮಾಡಿಕೊಡಿ ಅಂತ. ಈ ಥರ ವ್ಯಕ್ತಿನ ಕಳ್ಕೊಳ್ಳೋಕ್ಕೆ ಯಾರೂ ರೆಡಿ ಇಲ್ಲ. ನಿಮ್ಮ ಪ್ರಕಾರ ಯಾರು CM ಆಗಬೇಕು ನೆಕ್ಸ್ಟು? ನನ್ನ ಪ್ರಕಾರ ಬೊಮ್ಮಯ್ಯವರು ಒಳ್ಳೆ ಕೆಲಸ ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ದಾರೆ, ಬೊಮ್ಮಯ್ಯವರಾದರೆ ಒಳ್ಳೆಯದು. ಥ್ಯಾಂಕ್ ಯು, ಧನ್ಯವಾದಗಳು.